ಇಂಡಸ್ಟ್ರಿ ಈ ವಿಚಾರದಲ್ಲಿ ಎಡುತ್ತಿರೋದಲ್ಲಿ ಅಂತ, ಯಾಕಂದ್ರೆ 2000 ಹಿಂದೆ ನೋಡೋದಾದ್ರೆ ಸಿನಿಮಾಗಳಲ್ಲಿ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು, ಯಾರು ಬರ್ದಿದ್ರೆ ಈಗ ಒಂದು ಕೃಷ್ಣಮೂರ್ತಿ ಪಂದ್ಲು ಈ ತರ ಹೆಸರುಗಳೆಲ್ಲ ಓಡಾಡ್ತಿತ್ತು. 2000 ನಂತರದಲ್ಲಿ ಸಿನಿಮಾ ಗೆಲುವಿಗೆ ಸಂಗೀತ ಮತ್ತೆ ಏನೋ ಸಾಹಿತ್ಯ ಎಲ್ಲ ಅದ್ಭುತವಾಗಿ ಸಪೋರ್ಟ್ ನೀಡ್ತಿರೋ ಸಾಥ್ ಇದ್ದೇ ಇರುತ್ತೆ ಅಂತ ಎಲ್ಲರೂ ಗೊತ್ತಿರೋ, ಬಟ್ ಇದು ಇಷ್ಟೆಲ್ಲ ಗೊತ್ತಿರೋ ಕೂಡ ಎಡುತ್ತಿರೋದೆಲ್ಲಿ ಅಂತ ಅಂದ್ಬಿಟ್ಟು, ಅಂದರೆ ಎಲ್ಲೋ ಒಂದು ಕಡೆ ನಾಯಕತ್ವದ ಒಂದು ಅಂದರೆ ಹೀರೋ ಹೀರೋಯಿನ್ ಈ ಥರ ಪ್ರಮುಖ ಮೇಲಿರುವಂಥ ಒಂದಷ್ಟು ಹೆಸರುಗಳೇ ಓಡಾಡುತ್ತೆ ಬಿಟ್ಟು ನೆಕ್ಸ್ಟ್ ಟೆಕ್ನಿಷಿಯನ್ಸ್ ಅಂದರೆ ತಂತ್ರಜ್ಞರ ಹೆಸರುಗಳ ಕೆಳಗಡೆ ಹೋಗ್ತಾ ಇದೆ ಅನ್ನೋದು ವಿಚಾರ. ಇದನ್ನು ಅಲ್ಲ, ಇದನ್ನು ಅವರವರೇ ಯೋಚನೆ ಮಾಡಬೇಕು, ಯಾಕಂದ್ರೆ ನಾವು ಯಾರನ್ನು ಅಲ್ಲಗಳಿಯೋದಲ್ಲ. ಅಫ್ಕೋರ್ಸ್ ಒಂದು ಒಬ್ಬ ಹೀರೋಯಿಂದ ಇವತ್ತು ನಮಗೆ ಹೀರೋ ಮಾರ್ಕೆಟ್ ಮೇಲೆ ಸಿನಿಮಾ ಹೀರೋ ಏನು ಜನಪ್ರಿಯತೆ ಇದೆ, ಆ ಜನಪ್ರಿಯತೆ ಹಿನ್ನೆಲೆಯಲ್ಲಿ ನಾವು ಸಿನಿಮಾದ ಮಾರುಕಟ್ಟೆ ಇದೆ ಅದನ್ನು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಅದು ಬೇರೆ. ನಾನು ಹೇಳ್ತಾ ಇರೋದು ಅದೇ ರೀತಿಯ ಒಂದು ಮನ್ನಣೆ ಎಲ್ಲ ಟೆಕ್ನಿಷಿಯನ್ಗೂ, ಡೈರೆಕ್ಟ್ರಿಗೂ ನಾನು ಹೇಳ್ತಾ ಇರೋದು ಎಲ್ಲ ಟೆಕ್ನಿಷಿಯನ್ಗೂ ಆ ಮನ್ನಣೆ ಬೇಕು ಅಂತ, ಎಲ್ಲರಿಗೂ ಇರಬೇಕು ಆ ಮನ್ನಣೆ. ಅವ್ರವ್ರ ಕೆಲಸಕ್ಕೆ ಅವ್ರವ್ರ, ಈಗ ನನ್ನ ಕೆಲಸ ನೀವು ಮಾಡೋಕ್ಕಾಗಲ್ಲ, ನಿಮ್ಮ ಕೆಲಸ ನಾನು ಮಾಡೋಕ್ಕಾಗಲ್ಲ ಅಲ್ವಾ. ನನ್ನ ಕೆಲಸ ನಾನು ಮಾಡಿದ್ದೀನಿ, ನನಗೆ ಸಿಗಬೇಕಾದ ಮನ್ನಣೆ ಕೊಡಿ ಅಂತ ಯಾರು ಬೇಕಾದರೂ ಕೇಳ್ಬೋದು. ಯಾರೇ ಆದರೂ ಒಬ್ಬ ತಂತ್ರಜ್ಞ, ನಾನು ಮಾಡಿದ್ದೀನಲ್ಲಪ್ಪ ನನ್ನಿಂದ ತಾನೇ, ನಾನೊಬ್ಬ ಇಲ್ಲ ಅಂದರೆ ನಾನೊಬ್ಬ ಕ್ಯಾಮ್ರಾಮನ್ ಅಂತ ಇಟ್ಕೊಳ್ಳಿ, ನಾನು ಕ್ಯಾಮ್ರಾಮನ್ ಸರಿಯಾದ ಕ್ಯಾಮ್ರಾಮನ್ ಅಲ್ಲ ಅಂದರೆ ನೀವು ಎಂಥ ಅದ್ಭುತ ನಾಯಕನ ನಟನ್ ತಗೊಂಬಂದರು ಎಂಥ ಏನೆಲ್ಲ ಮಾಡಿದ್ರು ಕೂಡ ಕ್ಯಾಮ್ರಾ ವರ್ಕ್ ಸರಿ ಇಲ್ಲ ಅಂದ ತಕ್ಷಣ ಸಿನಿಮಾಗೆ ಒಂದು ರಿಮಾರ್ಕ್ ಬಂದ್ಬಿಡುತ್ತೆ ಅಲ್ವಾ. ಸೊ ಪ್ರತಿಯೊಬ್ಬ ತಂತ್ರಜ್ಞನೂ ಇಂಪಾರ್ಟೆಂಟು, ಒಬ್ಬ ಕಲಾವಿದ ಹೇಗೆ ಇಂಪಾರ್ಟೆಂಟು ಹಾಗೆ ಒಬ್ಬ ನಿರ್ದೇಶಕ ಇಂಪಾರ್ಟೆಂಟು, ಒಬ್ಬ ಕ್ಯಾಮ್ರಾಮನ್ ಇಂಪಾರ್ಟೆಂಟು, ಪ್ರತಿಯೊಂದು ಪ್ರತಿ ಡಿಪಾರ್ಟ್ಮೆಂಟು. ನಾನು ಹೇಳ್ತಾ ಇರೋದು ಯಾರೆಲ್ಲ ತಂತ್ರಜ್ಞರೋ ಅವ್ರನ್ನ ನಾನು ಹೇಳ್ತಾಯಿದ್ದೀನಿ, ಆ ಎಲ್ಲ ಡಿಪಾರ್ಟ್ಮೆಂಟು ಇಂಪಾರ್ಟೆಂಟು, ಅಷ್ಟೂ ಡಿಪಾರ್ಟ್ಮೆಂಟ್ಗೆ ಮನ್ನಣೆ ಕೊಡಿ. ವಿಶೇಷವಾಗಿ ನಾನು ಮಾತಾಡಿದ್ದೇನು ಅಂದರೆ ಚಿತ್ರಗೀತೆಗಳ ಬಗ್ಗೆ ಮಾತಾಡಿದಾಗ, ಚಿತ್ರಗೀತೆಗಳನ್ನು ಎಲ್ಲ ಕಡೆ ಪ್ರಸಾರ ಮಾಡೋದು ಏನೆಲ್ಲ ಮಾಡಿದಾಗ ಅದರ ಕರ್ತೃವಿನ ಹೆಸರನ್ನು ಹೇಳಿ, ಅದು ಬಿಡಬೇಡಿ, ಅದು ಸರಿಯಾದ ಪ್ರಾಕ್ಟೀಸ್ ಅಲ್ಲ, ಅದು ರಾಂಗ್ ಪ್ರಾಕ್ಟೀಸ್ ಹಿಂದೆಯಿಂದ ಮಾಡ್ಕೊಂಬಂದಿದ್ದೀವಲ್ಲ ಅದನ್ನೇ ಮುಂದುವರಿಸ್ಕೊಂಡು ಹೋಗೋದು ಬೇಡ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದ. ಸರ್, ಇಂಡಸ್ಟ್ರಿನಲ್ಲಿ ಈಗ ಚಿತ್ರ ಸಾಹಿತಿಗಳಿಗೆ ಸಿಗ್ತಿರುವಂಥ ಸಂಭವನೇ ತೃಪ್ತಿ ಕೊಡ್ತಾ ಇದೆ ಸರ್. ಅದರ ಜೊತೆಗೆ ಮತ್ತೊಂದು ಕಾಪಿರೈಟ್ ಇದು ವಿಚಾರದಲ್ಲಿ ತಗೊಳ್ಳೋದಾದರೆ ಎಲ್ಲೋ ಕಡೆ ಒಂದಷ್ಟು ವೇದಿಕೆಗಳಲ್ಲಿ ನಮ್ಮ ಸಂಘಗಳನ್ನು ಆಡಿರ್ತಾರೆ, ಅಲ್ಲಿ ಬರುವಂಥ ಒಂದಷ್ಟು ಸೌಲಭ್ಯಗಳು ತಲುಪ್ತಾ ಇದೆಯಾ? ನೋಡಿ, ಅದು ತಲುಪ್ತಾ ಇದೆ, ಎಷ್ಟರ ಮಟ್ಟಿಗೆ ಅನ್ನೋದು ಅದು ಕ್ಯಾಲ್ಕುಲೇಷನ್ ಗೊತ್ತಾಗ್ತಿಲ್ಲ ನಮಗೆ, ತಲುಪ್ತಾ ಇದೆ. ಆದರೆ ನೀವು ಮೊದಲು ಕೇಳಿದ ಹಾಗೆ ಚಿತ್ರ ಗೀತೆಗಳನ್ನು ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡ್ತಾರೋ ಆ ಕಾರ್ಯಕ್ರಮಗಳಲ್ಲೆಲ್ಲ ಹೆಸರು ಹೇಳಬೇಕು ಅನ್ನೋದು ನನ್ನ ವಾದ. ಸಂಭಾವನೆ ವಿಚಾರ, ಹಾಂ ಸಂಭಾವನೆ ವಿಚಾರ, ಸಂಭಾವನೆ ವಿಚಾರದಲ್ಲಿ ಏನಾಗಿದೆ ಏನಾಗುತ್ತೆ ಅಂದರೆ, ಈಗ ನಾನು ನೋಡಿ ಇಷ್ಟು 2.5 ದಶಕದ ಮೇಲಾಯಿತು ಸಿನಿಮಾಗೆ ಬಂದು, 3 ದಶಕ ಆಗುತ್ತೆ ಇನ್ನೊಂದು 2-3 ವರ್ಷಕ್ಕೆ. ಬಹುತೇಕ 100%-90% ಜನ ನನಗೆ ಪರಿಚಯ ಇರದವರೇ ಇರ್ತಾರೆ, ಎಲ್ಲೋ ಯಾವುದೋ ಆ್ಯಂಗಲಲ್ಲಿ ಕೆಲಸ ಮಾಡೋರು. ಇಡೀ ಸಿನಿಮಾ ತಂಡ ಹೊಸದಾದರೆ ಒಬ್ಬ ಕ್ಯಾಮ್ರಾಮನ್ ಆದರೂ ಹಳಬಾರ್ತಾನೆ, ಅಥವಾ ಯಾರೋ ಒಬ್ಬರು ಹಳಬರು ಇರ್ತಾರೆ, ಅವ್ರ ಥ್ರೂ ನನ್ನ ಹತ್ರ ಬರ್ತಾರೆ. ಬರೀ ನಾನು ನನ್ನ ವೈಯಕ್ತಿಕ ವಿಷಯ ಹೇಳ್ತಾ ಇದ್ದೀನಿ. ಸೊ ರೆನ್ಯುಮರೇಷನ್ ವಿಷಯದಲ್ಲಿ ನಾವು ಯಾವತ್ತೂ ಹಠವಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕೆ ಅಂದರೆ ಬೇಕಾದವರಾಗಿರ್ತಾರೆ. ಬೇಕಾದವರು ಇನ್ ದ ಸೆನ್ಸ್ ಏನಂದರೆ ಕಷ್ಟಪಟ್ಟು ಸಿನಿಮಾ ಮಾಡ್ತಿರ್ತಾರೆ, ಹಣ ಹೊಂದಿಸ್ಕೋತಿರ್ತಾರೆ. ನಾವು ಹಣದ ವಿಷಯಕ್ಕೆ ಯಾರನ್ನೋ ಟೈಟ್ ಮಾಡಿಕೊಂಡು ಇಲ್ಲ ನನಗೆ ಇಷ್ಟೇ ಕೊಡಿ ಅಂತ ಹೇಳಿ ನಾನು ಮಾಡೋದಿಲ್ಲ ಆ ಥರ. ಅವ್ರಿಗೆ ನಿಮಗೆ ಗೊತ್ತಾಗಬೇಕಪ್ಪ ಇಡೀ ನಿಮ್ಮ ಸಿನಿಮಾ ಬಜೆಟಲ್ಲಿ ನಮ್ದು ಎಷ್ಟು ಪರ್ಸೆಂಟು, 1% ಇಲ್ಲ. ನನ್ನ ರೆಮ್ಯುನರೇಷನ್ ನೀವು ಕೊಡೋದು 1% ಅಲ್ವಲ್ಲ, ಆದರೆ ನಮಗೆ ಕೊಡುವ ಆ ಪರ್ಸೆಂಟ್ ಏನಿದೆಯಲ್ಲ ಅದು ಇಡೀ ಸಿನಿಮಾನ ಕಾಪಾಡಬೇಕು ಅಂತ ಬಯಸ್ತೀರಿ ಅಲ್ವಾ? ಇಡೀ ಸಿನಿಮಾ ಸರ್ ಸಾಂಗಿಂದ ಸಿನಿಮಾ ಹೋಗ್ತಾ ಇದೆ ಸರ್, ಒಂದು ಜನಧನಿಯೊಳ ದ್ವಾಪರ ಸಾಂಗಿಂದ ಕೃಷ್ಣ ಪ್ರಣಯಸಕ್ಕೆ ಹೋಯ್ತು ಸರ್, ಸರ್ ಈ ಸಾಂಗಿಂದ ಆ ಸಿನಿಮಾ ಹೋಯ್ತು ಸರ್, ಈ ಹೀರೋಗೆ ಲೈಫ್ ಕೊಟ್ಬಿಟ್ರಿ ಸರ್, ಆ ಹೀರೋಗೆ ಲೈಫ್ ಕೊಟ್ಟು ಇವೆಲ್ಲ ಹೇಳ್ತಾರಲ್ವಾ, ಅದೆಷ್ಟು ಸರಿನ ತಪ್ಪ ಅನ್ನೋದು ಪಕ್ಕಕ್ಕಿಡೋಣ.
ಹಂಗೆ ಮಾತಾಡ್ತಾರೆ. ಅದೇ ಥರ ನಾನು ಹೇಳ್ತೀನಿ, ಈಗ ನಮಗೂ ಕರೆಂಟ್ ಬಿಲ್ ಕಟ್ಟೋದಿದೆ. ನಾನು ಕರೆಂಟ್ ಬಿಲ್ಲು ವಾಟರ್ ಬಿಲ್ಲು ಅವನಿಗೆ ಜಯನದನಿಯೋಳೆ ಅಂತ ಹಾಡು ಹೇಳಿ ಕಳ್ಸೋಕ್ಕಾಗಲ್ಲ. ಹಂಗಾಗಿ ಅದು ಆರ್ಥಿಕವಾಗಿ ಕೂಡ ಎಲ್ಲ ನೋಡ್ಕೋಬೇಕು ಅಂತ ಅಷ್ಟೇ. ಸರ್, ಆ ಸ್ಟೇಜಲ್ಲಿ ನೀವು ಮಾತಾಡಿದ ನಂತರದಲ್ಲಿ ಆ ವಿಡಿಯೋ ತುಂಬ ವೈರಲ್ ಆಗುತ್ತೆ. ಅಲ್ಲಿಗೆ ಹೊಸ ಅಂದರೆ ಈಗಿನ ಜನ್ರೇಷನ್ ಇರುವಂಥ ಬರ್ತಿರುವಂಥ ರೈಟರ್ಸ್ಗಳು ಕೂಡ ಕಮೆಂಟ್ ಮಾಡಿರ್ತಾರೆ, ನಿಮ್ಮ ಮಾತಕ್ಕೆ ಸಾಥ್ ಕೊಡ್ತಾರೆ. ಸೊ ಈಗಿನ ರೈಟರ್ಸ್ಗಳಿಗೆ ನಿಮ್ಮ ಕಿವಿ ಮಾತೇನು? ಮತ್ತೊಂದು ಕಡೆ ಎಲ್ಲೋ ಒಂದು ಕಡೆ ಅವ್ರಿಗೆ ವರಮಾನದ ಮೂಲಗಳು ಗೊತ್ತಾಗ್ತಿಲ್ಲ, ಬೇಕಾಬಿಟ್ಟು ಬರ್ಸ್ಕೋತಾರೆ, ದುಡ್ಡು ಕೊಡಲ್ಲ. ಅದ್ರ ಜೊತೆಗೆ ಒಂದಷ್ಟು ಇನ್ನೇನು ಅಂದರೆ ಡಬ್ಬಿಂಗ್ ಸಿನಿಮಾಗಳು ಬರ್ತದಲ್ಲ, ಕನ್ನಡ ರೈಟರ್ಸ್ಗೆ ಟಚ್ಚು ಮಾಡಿಸಲ್ಲ, ಅವರು ಬೇಕಾಬಿಟ್ಟು ಏನೋ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಏನೇನೋ ಇರುತ್ತೆ. ಸೊ ಅಂಥದ್ರ ಬಗ್ಗೆ ನೋಡಿ, ಇದು ಈ ಕಾಲದ ಪ್ರವಾಹದಲ್ಲಿ ನಾವು ಯಾರನ್ನು ಕರೆಕ್ಟ್ ಮಾಡ್ಕೊಳೋಕ್ಕಾಗಲ್ಲ. ಈ ಹೊಸ ಡಿಜಿಟಲ್ ಯುಗ ಇದು. ಎಷ್ಟು ನೀವು ನೋಡುವ ಆ್ಯಡ್ಗಳಲ್ಲಿ ಸಾವಿರ ತಪ್ಪಿದೆ. ನೀವೇನು ಟಿ ವಿಯಲ್ಲಿ ಬರೋದು ಅಥವಾ ಸ್ಕ್ರೀನಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಬರೋ ಆ್ಯಡ್ಸು, ನಿಮ್ಮ ಮೊಬೈಲಲ್ಲಿ ಬರೋ ಆ್ಯಡ್ಸು, ಜಾಹೀರಾತಲ್ಲಿ ಒಂದು ಸಾವಿರ ತಪ್ಪಿದೆ. ಎರಡು ಲೈನ್ಗೆ ಯಾರಿಗಾರು ಫೋನ್ ಮಾಡಿ ಕೇಳ್ಕೊಂಡ್ರೆ ಆಗೋಗುತ್ತೆ, ಸರ್ ಇದಕ್ಕೆ ಏನು ಹೇಳಬೇಕು ಅಂತ. ಅದಕ್ಕೆ ಕೂಡ ಅದನ್ನು ಮಾಡದೇ ಇರೋಂಥ ಹಾಡುಗಳಿದೆ. ಇನ್ನು ಡಬ್ಬಿಂಗ್ ಸಿನಿಮಾಗಳಲ್ಲಿ ಬರೆಯೋ ಹಾಡುಗಳು, ಡಬ್ಬಿಂಗ್ ಸಿನಿಮಾ ಮಾಡೋದೇ ಮಾರ್ಕೆಟ್ಗೋಸ್ಕರ, ದುಡ್ಡಿಗೋಸ್ಕರ. ಸೊ ದುಡ್ಡು ನೋಡೋನು ಕಲೆಯಲ್ಲಿ ನೋಡ್ತಾನೆ. ಡಬ್ಬಿಂಗ್ ಸಿನಿಮಾ ಮಾಡೋದೆ ಅವನು ಕನ್ನಡದಲ್ಲಿ ನಾನು ಹಿಂಗೆ ಇಷ್ಟು ಡಬ್ ಮಾಡಿಬಿಟ್ರೆ ನನಗೆ ಇಷ್ಟು ದುಡ್ಡು ಬರುತ್ತೆ ಅಂತ. ಅವನು ಕಲೆನೆಲ್ಲಿ ನೋಡ್ತಾನಲ್ಲಿ, ಯಾವಾಗ ಅದು ನೋಡೋದಿಲ್ವೋ ಅಲ್ಲಿ ನೀವು ಯಾವ ಕ್ಲಾರಿಟಿನೂ ಯಾವ ಪರ್ಫೆಕ್ಷನ್ನು ಬಯಸೋದಕ್ಕೆ ಸಾಧ್ಯವೇ ಇಲ್ಲ. ಅಪಭ್ರಂಶಗಳು ಅಪಸವ್ಯಗಳು ನಡೀತಾನೆ ಇರ್ತವೆ ಅಲ್ವಾ. ಇನ್ನು ಹೊಸದಾಗಿ ಬರುವ ಗೀತ ರಚನೆಕಾರರಿಗೆ ಒಂದೇ ಒಂದು ಹೇಳೋಕ್ಕೆ ನನಗನ್ಸೋದೇನೆಂದರೆ, ಚೆನ್ನಾಗಿ ಬರೆಯೋರಿದ್ದಾರೆ ಇಲ್ಲಂತಲ್ಲ, ಬಟ್ ಹೆಚ್ಚು ಅನುಭವ ಆಗಬೇಕು, ಜೀವನಾನುಭವ ಆಗಬೇಕು, ಹೆಚ್ಚು ಓದ್ಕೋಬೇಕು. ಈಗ ಒಂದು ಹಾಡು ಬಂದ ತಕ್ಷಣ, ಈಗ ಉದಾಹರಣೆಗೆ ಜಸ್ಕರಣ್ ಸಿಂಗ್ ಒಬ್ಬ ಗಾಯಕ ಆಗಿ ಬಂದು ಹಾಡು ಹಿಟ್ಟಾಗೋಯ್ತು. ಓಕೆನಾ, ಹಿಟ್ಟಾಯಿತು ಅಂದ ಕೂಡಲೇ ಅವ್ರಿಗೆ ಜವಾಬ್ದಾರಿ ಏನು ಜಾಸ್ತಿ ಆಗುತ್ತೆ ಗೊತ್ತಾ? ಹೆಚ್ಚು ಸಂಗೀತದ ಅಭ್ಯಾಸ ಮಾಡಬೇಕು. ಹಿಂದೆ ಏನು ಮಾಡಿದೆ ಲೆಕ್ಕಕ್ಕೆ ಬರಲ್ಲ, ಸಾಲಲ್ಲ. ಈಗ ನಾನು ಒಂದು ಹಾಡು ಹಿಟ್ಟಾಗಿದೆ ಅಂದಮೇಲೆ ನಾನು ಹೆಚ್ಚು ಕಾಲ ಇದೇ ರೀತಿಯ ಒಳ್ಳೆ ಗಾಯಕನಾಗಿ ಉಳ್ಕೋಬೇಕು ಅಂದರೆ ನಾನು ಕನ್ನಡ ಕಲಿಬೇಕು. ಕನ್ನಡ ಭಾಷೆ ಕಲಿಯೋದ್ರ ಜೊತೆ ಜೊತೆಗೆ ಸಂಗೀತದ ಅಭ್ಯಾಸ ಮಾಡಬೇಕು, ಇದಿರಬೇಕು. ಹಾಗೆ ಒಬ್ಬ ಗೀತ ರಚನೆಕಾರ ಬಂದ ಕೂಡಲೇ ಒಂದು ಹಾಡು ಹಿಟ್ಟಾದ ಕೂಡಲೇ ನನ್ನ ಅದ್ರ ಕ್ರೆಡಿಬಿಲಿಟಿನ ಉಳಿಸ್ಕೊಂಡು ಹೋಗ್ಬೇಕು ಅಂದರೆ ಅದು ಭಾಳ ದೊಡ್ಡ ಕಷ್ಟದ ಕೆಲಸ. ಅದು ಮಾಡಬೇಕು ಅಂದರೆ ಹೆಚ್ಚು ಓದ್ಕೋಬೇಕು. ಆಗ ನೀವು ಹೆಂಗೆ ಅಂದರೆ, ನೀನು ಎತ್ತರಕ್ಕೆ ಬೆಳಿಬೇಕಾಗಿದ್ದರೆ ತಲೆ ಬಗ್ಗಿಸಿ ನಡೆಯೋದು ಕಲಿಬೇಕು ಅಂತ. ನೀನು ಎತ್ತರಕ್ಕೆ ಬೆಳಿಬೇಕು ಆಗ ನೀನು ತಲೆ ಬಗ್ಗಿ ನಡಿಬೇಕು, ಅದೆಲ್ಲ ಕಲಿಬೇಕಾಗುತ್ತೆ. ಸರ್, ಈಗಷ್ಟೇ ಒಂದಷ್ಟು ಉದಾಹರಣೆ ಹೇಳ್ತಿದ್ರಿ, ಒಂದು ಸಾಂಗಿಂದ ಸಿನಿಮಾಗೆ ತುಂಬ ದೊಡ್ಡ ಪ್ಲಸ್ ಆಗಿ ಸಿನಿಮಾ ಗೆದ್ದಿದೆ, ಎಷ್ಟೋ ಉದಾಹರಣೆಗಳಿದೆ. ಅಲ್ಲ, ನಿಜ ಆಗಿದೆ. ನೀವು ಬರೆದಿರುವಂಥ ಈ ಮೂರು ಸಾವಿರ ಹಾಡುಗಳಲ್ಲೇ ಎಷ್ಟೋ ಸಿನಿಮಾಗಳು, ಇಡೀ ಸಿನಿಮಾಗೆ ಎಲ್ಲ ಹಾಡುಗಳು ನೀವೇ ಬರೆದಿರಿ, ಅದೆಲ್ಲ ಸೂಪರ್ ಅಂದರೆ ಇತಿಹಾಸ ಬರೆದಿರುವಂಥ ಸಿನಿಮಾಗಳು. ಸೊ ನೆಕ್ಸ್ಟ್ ಬರಹಗಾರರ ಹಿತಾಸಕ್ತಿ ಕಾಪಾಡೋಕ್ಕೋಸ್ಕರ ಏನಾದ್ರು ಒಂದು ವೇದಿಕೆ ಸೃಷ್ಟಿ ಮಾಡಿದ್ರೆ, ಅಂದರೆ ಫಿಲ್ಮ್ ಚಂಬರ್ ಈ ಥರದ ಒಂದು ಸಹಕಾರದ ಏನಾದ್ರು ಒಳ್ಳೇದಾಗ್ಬೋದಾ ಅಂತ ಇಂಡಸ್ಟ್ರಿ? ಇಲ್ಲ, ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ, ನಾನು ಪ್ರಯತ್ನ ಪಟ್ಟಿದ್ದೀನಿ. ಒಂದು ಸಂಸ್ಥೆಗಳು ಮಾಡಬೇಕು ಅಂತೇಳಿ ಎಲ್ಲ ಮಾಡಿದ್ದೀವಿ. ಅದು ಎಷ್ಟು ಮಟ್ಟಿಗೆ ಅಂದರೆ, ಎಲ್ಲ ಕ್ರಿಯೇಟರ್ಸ್ ಆಗಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದು ಭಾಳ ಕಷ್ಟ. ಯಾರಾದರೂ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಆ್ಯಂಡ್ ಇನ್ನೊಂದು ವಿಶೇಷ, ಯಾರಿಗೂ ಹೇಳದೇ ಇರೋದು ಏನು, ಒಂದು ವಿಷಯ ಏನು ಹೇಳಬೇಕು ಅಂದರೆ, ಕನ್ನಡ ಇದು ಭಾಳ ಇಂಪಾರ್ಟೆಂಟು. ಕನ್ನಡ ಸಿನಿಮಾಗಳ ತುಣುಕುಗಳನ್ನು ನೀವು ಟಿ ವಿಯಲ್ಲಿ ಪ್ರಸಾರ ಮಾಡಿ, ಮೊಬೈಲಲ್ಲಿ ಪ್ರಸಾರ ಮಾಡಿ, ಯೂಟ್ಯೂಬಲ್ಲಿ ಹಾಕಿ, ಎಲ್ಲಾದರೂ ಹಾಕಿ, ಆ ತುಣುಕು ಹಾಕಿ ಅಥವಾ ಸಿನಿಮಾನೇ ಹಾಕಿ, ಅದರ ಡೈರೆಕ್ಟರ್ಗೆ, ಸ್ಟೋರಿ ರೈಟರ್ಗೆ, ಡೈಲಾಗ್ ರೈಟರ್ಗೆ, ಇಷ್ಟು ಈ ಮೂರು ಜನಕ್ಕೆ ರಾಯಲ್ಟಿ ಬರಬೇಕು. ಆ್ಯಂಡ್ ಪ್ರೊಡ್ಯೂಸರ್ಗೂ ಕೂಡ ಅದರ ರಾಯಲ್ಟಿ ಬರಬೇಕು ಅಂಥೇಳಿ ಪತ್ರನ ಬರೆದಿದ್ದೀನಿ ನಾನು. ಕೇರಳದ ಇಂಡಸ್ಟ್ರಿಯಿಂದನೂ ಪತ್ರ ಬಂದಿದೆ, ಆಂಧ್ರ ಇಂಡಸ್ಟ್ರಿಯಿಂದ ಪತ್ರ ಬಂದಿದೆ, ನಾನು ಇಲ್ಲಿಂದ ಕನ್ನಡ ಚಿತ್ರರಂಗದ ಪರವಾಗಿ ನಾನು ಪತ್ರ ಕಳಿಸಿದ್ದೀನಿ.
ಎಲ್ಲರಿಗೂ ಅದರ ರಾಯಲ್ಟಿ ಬರಬೇಕು ಅಂತ. ಹೇಗೆ ಹಾಡಿಗೊಂದು ರಾಯಲ್ಟಿ ಅಂತ ಬರುತ್ತೆ, ನನಗೊಂದು 10 ಪೈಸೆನೋ 5 ಪೈಸೆನೋ ಒಂದು ಸಲ ಹಾಡು ಕೇಳಿದ್ರೆ ಇಷ್ಟು ಅಂತ ಬರುತ್ತೆ. ಹಾಗೆ ಸಿನಿಮಾ ರೈಟರ್ಸ್ಗೂ, ಡೈಲಾಗ್ ರೈಟರ್ಸ್ಗೆ, ಸ್ಟೋರಿ ಡೈರೆಕ್ಟ್ರಿಗೆ, ಎಲ್ರಿಗೂ ಬರಬೇಕು ಅಂತ ಹೇಳಿ ಒಂದು ಪತ್ರನ ಈಗಾಗಲೇ ಕೊಟ್ಟಿದ್ದೀವಿ. ಇದು ಒಂದು ನಡೀತಿದೆ. ನಮ್ಮ ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟ್ರು, ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿಗೆ ಪತ್ರ ಬರೆದಿದ್ದೀವಿ. ಅದು ಸ್ವಲ್ಪ ಒಂದಷ್ಟು ಚರ್ಚೆಗಳಾಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಆಗಿ ಯಾವತ್ತೋ ಒಂದು ದಿವಸ ಅದು ಫೈನಲೈಸ್ ಆಗುತ್ತೆ. ಸೊ ಅದೊಂದು ಸಂತೋಷದ ಸಮಾಚಾರ ನಮಗದು.